ರಾಜ್ಯ ಬಿಜೆಪಿ ಶಿಸ್ತಿನ ಪಕ್ಷದಲ್ಲಿ ಭಾರೀ ಅಶಿಸ್ತು ಕಾಣಿಸ್ತಾ ಇದೆ. ಅದರಲ್ಲೂ ಕೂಡ ಹಿಂದೂ ಹುಲಿ ಬಿಜೆಪಿಯ ಹಿಂದೂ ಹುಲಿ ಯತ್ನಾಳ್ ಅವರು ತಮ್ಮ ಪಕ್ಷವನ್ನೇ ಸ್ವಪಕ್ಷವನ್ನೇ ಉರುಳಿಸಲಿಕ್ಕೆ ಸ್ಕೆಚ್ ಅನ್ನ ಮಾಡಿದ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಯತ್ನಾಳ್ ಅವರ ಎಡವಟ್ಟು ಭಾರೀ ಸದ್ದು ಮಾಡ್ತಾ ಇದೆ ನೋಡಿ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ರಾಜ್ಯ ಬಿಜೆಪಿಯ ವಿನಾಶಕ್ಕೆ ಸ್ಕೆಚ್ ಹಾಕಿದ್ರ ಯತ್ನಾಳ್ ಬಣ. ರಾಜ್ಯ ಬಿಜೆಪಿಯಲ್ಲಿ ಚರ್ಚೆ ಆಗ್ತಿದೆ ಯತ್ನಾಳ್ ಎಡವಟ್ಟು. ಯತ್ನಾಳ್ ಹೋರಾಟದಿಂದ ಬಿಜೆಪಿಗೆ ಭಾರೀ ಹಿನ್ನಡೆಯಾಗಿದೆ. ಶಿಸ್ತಿನ ಪಕ್ಷ ಬಿಜೆಪಿಯಲ್ಲಿ ಏನೂ ಸರಿ ಇಲ್ಲ ಅನ್ನುವಂತ ಸಂದೇಶ ರವಾನೆ ಆಗ್ತಿದೆ. ಯಾರು ಏನು ಬೇಕಾದ್ರೂ ಮಾಡಬಹುದು ಎಂಬ ಲೆಕ್ಕಾಚಾರ ಆಗ್ತಿದೆ. ವಿಜಯೇಂದ್ರ ಯಡಿಯೂರಪ್ಪ ವಿರುದ್ಧ ಪದೇ ಪದೇ ವಾಗ್ದಾಳಿಗಳನ್ನ ಮಾಡ್ತಿದ್ದಾರೆ. ಇನ್ನು ಮಾಜಿ ಸಿಎಂ ಬೊಮ್ಮಾಯಿ ವಿರುದ್ಧವೂ ಯತ್ನಾಳ್ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಹೀಗೆ ಪಕ್ಷದ ನಾಯಕರ ವಿರುದ್ಧವೇ ಯತ್ನಾಳ್ ಫುಲ್ ಗರಂ. ಜೊತೆಗೆ ರೆಬಲ್ ಟೀಮ್ ಕಟ್ಟಿರುವಂತಹ ಶಾಸಕ ಯತ್ನಾಳ್ ದಿನೇ ದಿನೇ ಬಿಜೆಪಿಯ ರೆಬಲ್ ಟೀಮ್ ದೊಡ್ಡದಾಗ್ತಾನೆ ಇದೆ. ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಇದು. ಬಿಜೆಪಿ ಪಕ್ಷಕ್ಕೆ ಸೆಡ್ಡು ಹೊಡೆದು ಪ್ರತ್ಯೇಕ ಹೋರಾಟವನ್ನ ನಡೆಸುತ್ತಿದ್ದಾರೆ. ಯತ್ನಾಳ್ ಇಷ್ಟೆಲ್ಲ ಮಾಡ್ತಿದ್ರು ಕೂಡ ಕ್ರಮ ಯಾಕಿಲ್ಲ ಅನ್ನುವಂತ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಯತ್ನಾಳ್ ಈ ರೀತಿಯ ನಡೆಯಿಂದ ಪಕ್ಷ ವಿನಾಶವಾಗುತ್ತೆ. ಬಿಜೆಪಿಯ ಶಿಸ್ತಿನ ಪಕ್ಷ ಈ ರೀತಿ ಅಶಿಸ್ತು ಯಾರು ಮಾಡಿದ್ರು ತಪ್ಪೇ. ಯತ್ನಾಳ್ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳುವಂತೆ ಕಾರ್ಯಕರ್ತರು ಒತ್ತಾಯವನ್ನು ಮಾಡ್ತಿದ್ದಾರೆ. ಬಿಜೆಪಿಯ ರೆಬಲ್ ಬಣದ ನಾಯಕ ಯತ್ನಾಳ್ ಅವರ ಒಂದೊಂದು ಎಡವಟ್ಟುಗಳೀಗ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಿದೆ. ಒಂದು ಕಡೆಯಲ್ಲಿ ವಕ್ಫ್ ವಿಚಾರವಾಗಿ ಪ್ರತ್ಯೇಕವಾಗಿ ಹೋರಾಟಕ್ಕೆ ಇಳಿದಿದ್ದಾರೆ ಈ ಅಸಮಾಧಾನ ಇರುವಂತಹ ನಾಯಕರು, ಅದರಲ್ಲೂ ಕೂಡ ಯತ್ನಾಳ್ ಅವರು. ಆದರೆ ವಕ್ಫ್ ವಿವಾದನ ಅಥವಾ ಸ್ವಪಕ್ಷದ ನಾಯಕರ ವಿರುದ್ಧವೇ ಒಂದೊಂದೇ ಬಾಣವನ್ನ ಬೀಳ್ತಿದ್ದಾರೆ. ಇನ್ನು ಬಿಜೆಪಿಗಂತೂ ಯತ್ನಾಳ್ ಅವರು ಬಿಸಿ ತುಪ್ಪದಂತೆ ಆಗಿಬಿಟ್ಟಿದ್ದಾರೆ. ಯಾವ ರೀತಿಯಾದಂತಹ ಕ್ರಮಗಳಾಗ್ತಿಲ್ಲ. ಅಂದ್ರೆ ಶಿಸ್ತಿನ ಪಕ್ಷ ಅಂತ ಬಿಜೆಪಿ ಇತ್ತು, ಅವರೇ ಹೇಳ್ತಾ ಇದ್ರು. ಆದರೆ ಶಿಸ್ತಿನ ಪಕ್ಷದಲ್ಲಿ ಈಗ ಅಶಿಸ್ತಿನ ಸಂದೇಶಗಳು ರವಾನೆ ಆಗ್ತಿದೆ. ರಾಜ್ಯ ಬಿಜೆಪಿಯ ಘಟಾನುಘಟಿಗಳ ವಿರುದ್ಧವೇ ವಾಕ್ಸಮರವನ್ನ ಮಾಡ್ತಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ವಿರುದ್ಧ ಏಕವಚನದ ಸಮಾರೋಹಗಳಾಗುತ್ತೆ. ಇನ್ನು ವಿಜೇಂದ್ರ ಅವರ ವಿರುದ್ಧ ವಾಗ್ದಾಳಿಗಳನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಮೇಲೂ ಕೂಡ ಆಕ್ರೋಶವನ್ನ ಹೊರಗಾಕ್ತಾರೆ. ಈ ಮೂಲಕವಾಗಿ ತಮ್ಮ ಪಕ್ಷವನ್ನೇ ಉರುಳಿಸಲಿಕ್ಕೆ ಗಾಳವನ್ನ ಹಾಕಿದ್ರ ಅನ್ನುವಂತ ಭಾರಿ ಪ್ರಶ್ನೆ ಮೂಡ್ತಾ ಇದೆ.